ಈಗ ಕೆಲವೊಂದು ಕಡೆ ಜನಾರ್ದನ್ ರೆಡ್ಡಿ ಅವರು ಅಲ್ಪಸಂಖ್ಯಾತರನ್ನ ಗಮನದಲ್ಲಿಟ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಓಡಾಟ ನಡೆಸಿದ್ದಾರೆ ಅನ್ನುವಂಥ ವಿಚಾರ. ಒಂದಂತೂ ನಾನು ತಮಗೆ ಮೊದಲಿಂದ ಹೇಳ್ತಾ ಇದ್ದೀನಿ, ನಾನು ಬಸವಣ್ಣನವರ ತತ್ವ ಸಿದ್ಧಾಂತಗಳ ಆಧಾರದ ಮೇಲೇನೆ ಇವತ್ತು ಕಲ್ಯಾಣ ರಾಜ್ಯಪಕ್ಷ ರಚನೆ ಆಗಿರುವಂಥದ್ದು. ನಾನು ಮೊದಲಿಂದ ಕೂಡ ಹಿಂದೂ ಮುಸ್ಲಿಂ ಬಾಯಿ ಭಾರತ ಮಾತೆ ನಮ್ಮೆಲ್ಲರ ತಾಯಿ ಅನ್ನುವಂಥ ನಿಟ್ಟಲ್ಲಿ ನಾನು ಬದುಕಿರುವಂಥವ್ನು. ನಾನು ಬಳ್ಳಾರಿ ಜಿಲ್ಲೆಯಲ್ಲಿ ಇವತ್ತು ಈ ಹಿಂದೆ ನಾವು ಭಾರತೀಯ ಜನತಾ ಪಕ್ಷದಲ್ಲಿದ್ದರೂ ಕೂಡ ಮುಸ್ಲಿಂ ಬಂಧುಗಳು ಸಹೋದರರು ನಮ್ಮ ಕುಟುಂಬದ ಜೊತೆ ಯಾಕಿದ್ರು ಅಂತಂದರೆ ಅವರಿಗೆ ನಾವು ಜಾತ್ಯತೀತವಾಗಿ ಎಲ್ಲರನ್ನ ಪ್ರೀತಿಯಿಂದ ನಾವು ಸೇರಿಸ್ಕೊಂಡಿರುವಂಥ ಒಂದು ಕುಟುಂಬ ನಮ್ಮದಾಗಿರೋ ಕಾರಣ ಇವತ್ತು ಇಡೀ ಕೊಪ್ಪಳ ರಾಯಚೂರು ತಾವು ಬೀದರಲ್ಲಿ ಬಹಳ ದೊಡ್ಡ ಸಾಧನೆ ತಾವು ಇನ್ನೊಂದು 10 ದಿವಸಗಳಲ್ಲಿ ತಾವು ನೋಡ್ತೀರಿ. ಇವತ್ತು ನಿಮಗೆ ಇಡೀ ಗುಲ್ಬರ್ಗ ಆಗಿರ್ಬೋದು, ಸೇಡಂ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಬಾಗಲಕೋಟೆ, ಬಿಜಾಪುರ ಈ ಜಿಲ್ಲೆಗಳಲ್ಲಿ ಇನ್ನೊಂದು 15 ದಿವಸದ ಒಳಗಡೆ ಇವತ್ತು ಸಾರ್ವಜನಿಕ ಸಭೆಗಳಾಗಿರ್ಬೋದು ಮತ್ತು ವಿಶೇಷವಾಗಿ ಮುಸ್ಲಿಮ್ಸ್ ಇವತ್ತು ಯಾವ ರೀತಿ ಇವತ್ತು ಆಂಧ್ರ, ತೆಲಂಗಾಣ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಒಂದು ಪ್ರಾದೇಶಿಕ ಪಕ್ಷಗಳ ಮೇಲೆ ವಿಶ್ವಾಸ ಇಟ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ನಮ್ಮ ಕುಟುಂಬ ಮುಸ್ಲಿಮ್ಸ್ ಜೊತೆ ನಾವು ಯಾವ ರೀತಿ ನಡ್ಕೊಂಡಿದ್ದೀವಿ ಅನ್ನೋದು ಕಳೆದ 30 ವರ್ಷಗಳಲ್ಲಿ ಇಡೀ ರಾಜ್ಯಕ್ಕೆ ಗೊತ್ತು. ಹಾಗಾಗಿ ಇವತ್ತು ಎಲ್ಲಿಗೋದ್ರೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಮುಸ್ಲಿಮ್ಸ್ ನಮ್ಮ ಜೊತೆ ಬರ್ತಾ ಇರೋದು ಒಂದು ಅಣ್ಣ ತಮ್ಮಂದ್ರ ರೀತಿಯಲ್ಲೇ ನನ್ನ ಅವರು ಭಾವನೆಯಲ್ಲಿದ್ದಾರೆ. ಆಗಲಿ ಬೇರೆ ಇದು ರಾಜಕೀಯ ಅನ್ನೋದು ಕೂಡ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಹೊಸ ಪಕ್ಷ ಕಟ್ಟಂತವರು ಬೇರೆ ಎಲ್ಲರೂ ಒಂದುಗೂಡಿಸಿಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇದ್ದೀರಿ. ಹೌದು, ಬಿಜೆಪಿ ಅಲ್ಲಿ ಇರುವಂತವರು, ಕಾಂಗ್ರೆಸ್ ನಲ್ಲಿ ಇರುವಂತವರು ಇನ್ನೂ ಆ ಸಿಡಿ ವಿಚಾರವನ್ನು ಅಂತ ಪ್ರಸ್ತಾಪ ಮಾಡುವ ಮೂಲಕ ಪಬ್ಲಿಸಿಟಿ ಮುಂದಾಗಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾರೆ. ನಾನು ಅದಕ್ಕೆ ತಾವು ರಾಜ್ಯದ ಜನರೇ ತೀರ್ಮಾನ ಮಾಡ್ತಾರೆ ಅಷ್ಟೇ. ನಾನು ಏನಿದ್ರು ಕೂಡ ಅಭಿವೃದ್ಧಿ, ವಿಶೇಷವಾಗಿ ಇವತ್ತು ನಾನು ಒಂದೇ ಒಂದು ವಿಚಾರ, ಕಲ್ಯಾಣ ರಾಜ್ಯ ಪಕ್ಷ ಅಧಿಕಾರಕ್ಕೆ ಬರುವುದ್ರ ಮೂಲಕ ಇಡೀ ಕರ್ನಾಟಕ ರಾಜ್ಯ ಕಲ್ಯಾಣ ರಾಜ್ಯ ಆಗ್ಬೇಕು ಅನ್ನೋಂತ ನನ್ನ ಕನಸಲ್ಲೇ ನಾನು ಹೋಗ್ತಾ ಇದ್ದೀನಿ. ನಾನು ರಾಜಕೀಯ ಮುಖಂಡರಿದ್ದೀರಿ, ಆ ರೀತಿ ಮಾಡುವಂತದ್ದು ಪದೇ ಪದೇ ಆತರ ಜನರಿಗೆ ಎಲ್ಲೊಂದು ಕಡೆ ಜಿಗುಪ್ಸೆ ಬರುವ ರೀತಿ ಆಗ್ಬಿಟ್ರು, ಆ ಬಗ್ಗೆ ಏನು ಹೇಳಿಕೆ? ಅದು ಇವಾಗ ತಮ್ಮ ಅಭಿಪ್ರಾಯ ಏನಿದೆ ಅದು ಜನರ ಅಭಿಪ್ರಾಯ ಏನೇ ಅಷ್ಟೇ. ವಿಸ್ತಾರ ನ್ಯೂಸ್, ನಿಖರ ಜನಪರ.